वाह. सो हे गाइस, देखिए विजय आज क्या कर रहा है आज विजय सर. What are you doing? तो गाइस देखिए विजय फन कर रहा है, बर्ड्स का बर्थडे कर रहा है. So nice. ಟೋನಿ ಗುಬ್ಬಚ್ಚಿ ಯಾವುದು? ಹೌದಾ. ವಿಜಯ್ ಮೊನ್ನೆ ಕೃಷ್ಣ ಗೆಟಪ್ ಮಾಡಿದಿಲ್ಲ, ಫನ್ ಅನ್ನಿಸ್ತಾ? ಮಜಾ ಬಂತ? ಈಗ ಹಾರಿ ಹೋದ್ರೆ ಹೋಯ್ತು. तो guys, please like this video and subscribe my channel Kids Vijay Shiv Vlog. ನೋಡಿ ಫ್ರೆಂಡ್ಸ್, ವಿಜಯನ ಆಟಗಳು ನೋಡಿ. ಅವನಿಗೆ ಈ ಪಕ್ಷಿಗಳ ಬರ್ತ್ಡೇ ಮಾಡಬೇಕಂತ ಇಷ್ಟ ಆಗಿ ಪಕ್ಷಿಗಳಿಗೆ ಕೇಕ್ ತಂದು ಸೆಲೆಬ್ರೇಟ್ ಮಾಡ್ತಿದ್ದಾನೆ. ಅದ್ಭುತವಲ್ವಾ? ಮಕ್ಕಳ ಆಟ ಅದ್ಭುತ, ಮಕ್ಕಳ ಆಟ ಅದ್ಭುತವಷ್ಟೇ, ನಾವು ನೋಡಿ ಸವಿಬೇಕಷ್ಟೇ. ಯಾವುದು? ಓಹೋ ಓಹೋ, ಒಂದು ಸೆಕೆಂಡ್ ಹೋಯ್ತು ಹೊರಗಡೆ ಹೋಯ್ತು. ಇಲ್ಲಿ ನೋಡಿ ವಿಜಯ್ ಆ ಥರ ನೋಡ್ತಿದ್ದಾನೆ ನೋಡಿ. ಅವುಗಳಿಗೆ ಎಲ್ಲಾದರೂ ಪಕ್ಷಿಗಳ ಬರ್ತ್ಡೇ ಸ್ವಲ್ಪ ಮಾಡ್ಬೋದು. ಮಕ್ಕಳ ಬಾಟ ಯಾರು ಬಲ್ಲರು. ತಿನ್ನೋ ವಿಜಯ್ ಬರ್ತ್ಡೇ ಮಾಡ್ತಿದ್ದ ನಿಮ್ದು, ತಿನ್ರಿ ಅಲ್ಲ ವಿಜಯ್? ಎಲ್ಲಿ ತೋರಿಸಿ, ಕಡೆ ಬೆಳಕಿಗೆ ತೋರಿಸಿ. ಸೋ ನೈಸ್. ಯಾವುದು? ಎಲ್ಲದ? ಇದಾ? ಆಯ್ತಾ, ಅದೊಂದು ತೊಗೊಂಡ್ರ ಭಯ ಪಡ್ತಾವು. गाइस ये बर्ड्स देखिए, इतना प्यारा बर्ड्स. ತಗೊಂಡಿದ್ದಾಳು. तो ಫ್ರೆಂಡ್ಸ್ ನೋಡಿದ್ರಲ್ಲ ವಿಜಯ್ ಆಟಗಳು. ಸೊ ಪ್ಲೀಸ್ ಲೈಕ್. ಇದಕ್ಕೋಸ್ಕರ ಅವನು ಗಿಫ್ಟ್ ತಗೊಂಡು ಬಂದಿದ್ದಾನೆ ನೋಡಿ. ಅದ್ಭುತ ಆಟಗಳು ಮಕ್ಕಳದ್ದು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನ್ನೆಲ್ಲ ಸ್ನೇಹಿತರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಇದು ಮಾಡ್ತಾ ಇರೋದು. ಇಟ್ಸ್ ಓಕೆ ಫ್ರೆಂಡ್. ವಿಡಿಯೋ ತುಂಬ ಲಾಂಗ್ ಆಗಿಬಿಟ್ರೆ, ನೀವು ಪೂರ್ತಿಯಾಗಿ ನೋಡದೇ ಇದ್ರೆ ವಿಡಿಯೋ ಓಡಲ್ಲ ಫ್ರೆಂಡ್ಸ್. ಓಕೆ ಬಾಯ್ ಫ್ರೆಂಡ್ಸ್. ಬಾಯ್ ಹೇಳೋ ವಿಜಯ್. ನನ್ನೆಲ್ಲ ವಿಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳ. ಲೇ ವಿಜಯ್ ಇಲ್ಲಿ ನೋಡು. ಲೇ ವಿಜಯ್, ನನ್ನೆಲ್ಲ ವಿಡಿಯೋಗಳನ್ನು ನೀವು ನೋಡಿ. ನನ್ನೆಲ್ಲ ವಿಡಿಯೋಗಳನ್ನು ನೀವು ನೋಡಿ ಹಾರೈಸಿ ಅಂತ ಹೇಳಬೇಕು. ನಿನ್ನ ವಿಡಿಯೋ ನಿನ್ನ ಚಾನಲ್ ನಾನೇ ಕೇಳಿ ಅಂದರೆ ಇನ್ನೇನು ಹೇಳಪ್ಪ. ಈ ಅದ್ಭುತಗಳಿಗೆ ಯಾರು
ಹೇಳು ಒಂದ್ಸಲಿ ಹೇಳು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಟೀ ಕುಡ್ದು ನಾಷ್ಟ ಮಾಡಿ ಆಮೇಲೆ ಊಟ ಮಾಡಿ ಆಮೇಲೆ ಅಪ್ಪ ಹೇಳ್ತೀನಿ ಯಾಕೋ